ದಾಳಿಂಬೆ ದುಂಡಾಣು ಅಂಗಮಾರಿ ರೋಗದ ನಿರ್ವಹಣಾ ಕ್ರಮಗಳ ಮೇಲೆ ಕಳೆದ 7 ವರ್ಷಗಳಿಂದ ನಾವು ಈ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆ ಮಾಡ್ತಾ ಇದ್ದೇವೆ. ಮೂರು ಜೈವಿಕ ಸಮ್ಮಿಶ್ರಣಗಳನ್ನು ದಾಳಿಂಬೆ ಗಿಡಗಳಲ್ಲಿ ರೋಗ ನಿರೋಧಕತೆಯನ್ನು ತರುವ ಸಲುವಾಗಿ 1 ಟ್ರೈಕೋಕವಚ್, 2 ದಾರಕ್ಷಕ್, 3 ದುಂಡಾಣು ರಕ್ಷಕ್ ಎಂಬ 3 ಜೈವಿಕ ಸಮ್ಮಿಶ್ರಣಗಳನ್ನು ಅಭಿವೃದ್ಧಿಪಡಿಸಿ ನಾವು ರೈತರಿಗೆ ಕೊಡುವುದರ ಮುಖಾಂತರ ಈ ಸಮ್ಮಿಶ್ರಣಗಳನ್ನು ಬಳಸಿ ಅಂಗಮಾರಿ ರೋಗವನ್ನು ನಿಯಂತ್ರಣ ಮಾಡಬಹುದು ಎಂದು ನಮ್ಮ ಸಂಶೋಧನೆ ದೃಢಪಡಿಸಿದೆ. ದಾರಕ್ಷಕ ಆಗಿರ್ಬೋದು, ಸುಡೋಮಿನಾಸ್ ಆಗಿರ್ಬೋದು ಹೆಚ್ಚು ಉಪಯೋಗ ಮಾಡೋದ್ರಿಂದ ಖರ್ಚು ಕಡಿಮೆ ಮಾಡ್ಬೋದು, ಕ್ವಾಲಿಟಿ ಭಾಳ ಬರ್ತದೆ, ಕಲರು, ಸೈಜು, ಶೈನಿಂಗು ಇವೆಲ್ಲನೂ ಮಾರ್ಕೆಟಿಗೆ ಭಾಳ ಅನುಕೂಲ ಆಕವ ಮತ್ತು ರೇಟಿಗೆ 5-10 ರೂಪಾಯಿ ನಮಗೆ ಹೆಚ್ಚಿಗೆ ಸಿಗ್ತದೆ. ಪ್ಯಾಸ್ಲೆಮಸಸ್ಸು, ಟ್ರೈಕೋಟರ್ಮರೆ, ಸೋಡಾಮಣ್ಸು ಇದನ್ನು ತಿಪ್ಪೆ ಗೊಬ್ಬರ ಜೊತೆ ಸೇರಿಸಿ ಮಣ್ಣಿಗೆ ಸೇರಿಸುವುದರಿಂದ ಅಂಗಮಾರಿ ರೋಗವನ್ನು ತಡೆಗಟ್ಟಬಹುದು. ದಾರಕ್ಷಕ, ದುಂಡಾಣು ರಕ್ಷಕ, ಟ್ರೈಕೋಟರ್ಮ ನಾವು ಬಳಸುತ್ತಾ ಬಂದಿದ್ದೀವಿ. ಅದನ್ನು ಬಳಸೋದ್ರಿಂದ ಅಂಗಮಾರಿ ರೋಗ ಕಡಿಮೆ ಆಗುತ್ತೆ, ಬೆಳೆ ಚೆನ್ನಾಗಿ ಬಂದದ, ಕಲರ್ ಬಂದದ, ಸೈಜು ಪಿಕಪ್ ಆಗ್ಯದ. ದಾರಕ್ಷಕ ಅನ್ನುವಂಥ ಔಷಧಿಯನ್ನು ಉಪಯೋಗ ಮಾಡಿದ್ದೇವೆ. ಈ ಒಂದು ದುಂಡಾಣು ಅಂಗಮಾರಿ ರೋಗವನ್ನು ತಡೆಗಟ್ಟುವಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡುತ್ತದೆ. ಈ ಒಂದು ಕಲರ್ನಿಂದಾಗಿ ಮಾರುಕಟ್ಟೆಯಲ್ಲಿ ನಮಗೆ 10-20% ಬೆಲೆ ಜಾಸ್ತಿ ಸಿಕ್ತು. 10-20% ಹೆಚ್ಚಿನ ಒಂದು ಇಳುವರಿ ಕೂಡ ನಮಗೆ ಸಿಕ್ಕಿದೆ. ಈ ದುಂಡಾಣು ಅಂಗಮಾರಿ ರೋಗ ಭಾಳ ಕಾಡ್ದು ಆಗ ಎಲ್ಲ ಒಂದು 30 ಎಕರೆ ತೆಗೆದುಬಿಟ್ಟಿವಿ. ಇವ್ರು ಇಲ್ಲಿ ವಿಜ್ಞಾನಿಗಳು ಬಂದು ಅಗದಿ ಸಹಾಯ ಮಾಡಿ ಒಳ್ಳೆ ನಾವು ಹಚ್ಚಿವಿ, ಇಷ್ಟು ಫಸ್ಟ್ ಕ್ಲಾಸ್ ಬೆಳೆ ಬರೋದೆ. ಆ ದುಂಡಾಣು ಅಂಗಮಾರಿ ರೋಗ ಇಲ್ಲೇ ಇಲ್ಲ ನಮ್ಮಲ್ಲಿ. ಪ್ಲ್ಯಾಂಟೇಷನ್ ಮಾಡೋಕ್ಕಿಂತ ಮೊದಲು ನಾ ಎಲ್ಲ ಬಯೋ ಫರ್ಟಿಲೈಸರ್ಸ್ ಯೂಸ್ ಮಾಡಿದೆ, ಬಟ್ ಅಲ್ಲಿ ನನ್ನ 10 ಎಕರೆದಲ್ಲಿ ಬ್ಲೈಟ್ ಇಲ್ಲ.